ಇವತ್ತು ನನ್ನ ಮೊದಲನೇ ವಿಡಿಯೋ ರಿಲೀಸ್ ಆಗ್ತಾ ಇದೆ. ಮನೆಯಲ್ಲಿ ನೀವು ಹೇಗೆ ಗುಲಾಬಿ ಹೂವಿನ ದಳದಿಂದ ಗುಲ್ಕಂದನ್ನು ಮಾಡ್ಕೋಬೋದು ಅಂತ ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿಯಾಗಿ, ಆದರೆ ಇದಕ್ಕೆ ಟೈಮ್ ಡಿಸ್ಟೆನ್ಸ್ ಸ್ವಲ್ಪ ಬೇಕಾಗಲ್ಲ. ನೀವು ಬೇಸಿಗೆಗಾಲದಲ್ಲಿ ಇದನ್ನು ಮಾಡ್ಕೋಬೋದು. ಉದಾಹರಣೆಗೆ ಈ ಟೈಮಲ್ಲಿ ನೀವು ಗುಲಾಬಿ ದಳನ ತಂದ್ಕೊಂಡು ಅದನ್ನು ಹೇಗೆ ಒಣಗಿಸ್ಕೊಂಡು ನೆರಳಲ್ಲಿ ಅದನ್ನು ಹೇಗೆ ಒಣಗಿಸ್ಕೊಂಡು ಅದನ್ನು ಹೇಗೆ ಮಾಡೋದು ನಿಮ್ಗೆ ಹೇಳ್ತೀನಿ ಫ್ರೆಂಡ್ಸ್. ಈಗ ಅದಕ್ಕಿಂತ ಮುಂಚೆ ನಾನು ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈಗ ಹೋಗೋಣ, ವಿಡಿಯೋನ ಮಾಡೋಣ, ಕಂಟಿನ್ಯೂ ಮಾಡೋಣ. ಈಗ ಫಸ್ಟು ಹೂ ಕೊಯ್ಲಿಕ್ಕೆ ಹೋಗೋಣ. ಯಾಕಂದರೆ ಗುಲಾಬಿ ಹೂ ಬೇಕಲ್ವ ನಮ್ಮ ಗುಲ್ಕನ್ ಮಾಡೋದಿತ್ತಂದರೆ. ಎಷ್ಟು ಸಿಗುತ್ತೆ ಅಷ್ಟು ತಗೊಳ್ಳಿ ಫ್ರೆಂಡ್ಸ್. ಗುಲಾಬಿ ಹೂ ನಮ್ಮ ಮನೇಲಿ ಸ್ವಲ್ಪ ಖಾಲಿಯಾಗಿದೆ, ಎಲ್ಲ ಕೊಯ್ದು ಬಿಟ್ಟಿದ್ದೀನಿ. ಮತ್ತೆ ಬಿಡ್ತಾ ಇರುತ್ತೆ. ಚೆನ್ನಾಗಿ ನೀರು ಹಾಕಿದ್ರೆ ಗಿಡಕ್ಕೆ. ಇಷ್ಟು ಹೂ ಸಿಕ್ಕಿದೆ. ಈ ಥರ ಹೂವಿನ ಪಕ್ಕಲೆಗಳೆಲ್ಲ ಬಿಡಿಸ್ಕೊಂಡು ಹಾಕೋಬೇಕು ಫ್ರೆಂಡ್ಸ್. ಇದನ್ನು ಬಿಸಿಲಲ್ಲಿ ಒಣಗಿಸ್ಬಾರ್ದು, ನೆರಳಲ್ಲೇ ಮನೆ ಒಳಗಡೆ ಮನೆ ಶಾಖಕ್ಕೆ ಅದು ಬಾಡಬೇಕು. ಅಂದರೆ ಸ್ವಲ್ಪ ಡ್ರೈ ಆಗಬೇಕು. ಯಾಕಂದರೆ ನಾವು ಇದನ್ನು ಹಾಗೆ ಹಾಕಿಬಿಟ್ರೆ ಸಕ್ಕರೆ ಇದಕ್ಕೆ ಅದೇನಾಗುತ್ತೆ, ಮಾಯ್ಶ್ಚರ್ ಥರ ಆಗಿಬಿಡುತ್ತೆ ಒಳಗಡೆಗೆ. ಅದಕ್ಕೆ ಇದನ್ನು ಈ ಥರ ತೊಟ್ಟನೆಲ್ಲ ತೆಕ್ಕೊಂಡು ಪಕ್ಕಳೆಗಳನ್ನು ಮಾತ್ರ ಹೀಗೆ ಹರಡಿಟ್ಕೊಳ್ಳಿ. ಇದನ್ನು ಒಂದು 3-4 ಡೇಸ್ಗೆ ಇದು ಸ್ವಲ್ಪ ಬಾಡಿ ಹೋಗ್ತದೆ. ಆಮೇಲೆ ಏನು ಮಾಡೋದನ್ನು ಹೇಳ್ತೀನಿ. ಈ ಥರ ಹೂವಿನ ಪಕ್ಕಳೆನ ಬಿಡಿಸ್ಕೊಂಡು ನಾವು ಈ ಥರ ಹರಡಿಟ್ಕೋಬೇಕು. ನೀವು ಯಾವುದೇ ಪ್ಲೇಟಲ್ಲಾಗಲಿ ಅಥವಾ ಅಗಲೇ ಇರುವಂಥ ಪ್ಲೇಟನ್ನು ತೊಗೊಳ್ಳಿ. ಪ್ಲಾಸ್ಟಿಕ್ ಹೊಂದಿರ್ತದೆ, ಆದಷ್ಟು ಸ್ವಲ್ಪ ಪ್ಲಾಸ್ಟಿಕ್ಕನ್ನು ಕಡಿಮೆ ಯೂಸ್ ಮಾಡ್ಕೊಳ್ಳಿ. ಪೇಪರ್ ಆದರೂ ಅಡ್ಡಿಲ್ಲ, ಪ್ಲಾಸ್ಟಿಕ್ ಬೇಡ. ಒಂದು ಸ್ವಲ್ಪ ಅದು ಹುಳುಗಿಲೆಲ್ಲ ತೆಗ್ದಾಗಿದ್ದಂಗೆ ಒಳಗಡೆ ಒಳ್ಳೆ ಜಾಗದಲ್ಲಿ ಇಟ್ಕೊಂಡು ಅದನ್ನು ಈ ಥರ ಒಳಗಡೆನೇ ಒಣಗಿಸ್ಕೊಳ್ಳಿ. ಬಿಸಿಲಲ್ಲಿ ಒಣಗಿಸ್ಬೇಡಿ ಫ್ರೆಂಡ್ಸ್, ಯಾಕಂದರೆ ಅದರಲ್ಲಿ ಮಾಯ್ಶ್ಚರೆಲ್ಲ ಹೋಗ್ಬಿಟ್ರೆ ನಿಮ್ಗೆ ಅದರಲ್ಲಿ ಎಫೆಕ್ಟ್, ಅದರ ಅಂಶಗಳೇನೂ ಬರಲ್ಲ ಅದರಲ್ಲಿ. ಈ ಥರ ಒಣಗಿಸ್ಕೊಂಡು ಒಂದು 3-4 ಡೇಸ್ ಆದಮೇಲೆ ನಿಮಗೆ ತೋರಿಸ್ತೀನಿ ಅದನ್ನು ಹೇಗಾಗುತ್ತೆ ಪಕ್ಕಳೆ ಅಂತ. ಫ್ರೆಂಡ್ಸ್, 4 ದಿನ ಆದಮೇಲೆ ಹೂ ಈ ಥರ ಆಗುತ್ತೆ. ನಾನು 4 ದಿನ ತನಕ ವೆಯ್ಟ್ ಮಾಡಲಿಕ್ಕೆ ಆಗಲ್ಲ ಅಂದ್ಬಿಟ್ಟು ವೀಡಿಯೋ ಎಲ್ಲ ಮಾಡಬೇಕಲ್ವ, ಅದಕ್ಕೆ ನಾನು ಒಣಗಿರೋದನ್ನೇ ತೋರಿಸ್ತೀನಿ. ಈ ಥರ ಅದು ಡ್ರೈ ಆಗಬೇಕು. ಈ ಥರ ಡ್ರೈ ಆದಮೇಲೆ ನಾವು ಅದನ್ನು ಹೇಗೆ ಯೂಸ್ ಮಾಡಬೇಕಂತ ಹೇಳ್ತೀನಿ. ಫ್ರೆಂಡ್ಸ್, ಈಗ ನಾನು ಹೇಳಿದ್ನಲ್ಲ ಹೇಗೆ ಹಾಕಬೇಕು. ಗುಲ್ಕನ್ನ ಗಾಜಿನ ಬಾಟ್ಲಲ್ಲೇ ಹಾಕಬೇಕು, ಪ್ಲಾಸ್ಟಿಕ್ ಬಾಟ್ಲಲ್ಲಿ ಹಾಕಬಾರ್ದು. ನಾನು ಜಸ್ಟ್ ತೋರಿಸೋ ಸಲುವಾಗಿ ನಿಮಗೆ ತಂದಿದ್ದೀನಿ. ಆದರೆ ನಾನು ಈಗ ಯೂಸ್ ಮಾಡ್ತೋದು ನಿಮ್ಗೆ ತೋರಿಸೋ ಸಲುವಾಗಿ ಅದು ಗಾಜಿನ ಬಾಟ್ಲಿನೇ ಯೂಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾವು ಬಿಸಿಲಲ್ಲಿ ಇಡ್ತೀವಲ್ಲ, ಬಿಸಿಲು ತುಂಬ ದಿನ. ಅಂದರೆ ಉದಾಹರಣೆ ಅಂದರೆ ನಿಮಗೆ ಅಂದಾಜು ಒಂದು 3-4 ಮಂತ್ಸ್, ಅಂದರೆ 3 ಮಂತ್ಸ್ ಅಂತೂ ನೀವು ಇಡಲೇಬೇಕು. ಅದ್ರ ಮೇಲೆ ಒಂದು ಬಟ್ಟೆ ಕಟ್ಟಿಟ್ಬಿಟ್ರೆ ಅದ್ರ ಮೇಲ್ಗಡೆ ಮುಚ್ಚಳೆನ ಬಿಸಿಲು ಒಣಗೋಗೋದಿಲ್ಲ. ಅಂದರೆ ಬಿಸಿಲಲ್ಲಿ ಮುಚ್ಚಳ ಒಡೆದು ಹೋಗೋ ಚಾನ್ಸಸ್ಸು ಕೂಡ ಇರ್ತದೆ. ಅದಕ್ಕೆ ಇದ್ರ ಮೇಲೆ ಒಂದು ಬಟ್ಟೆ ಕಟ್ಟಿಡಬೇಕಾಗ್ತದೆ. ಅದನ್ನೆಲ್ಲ ತೋರಿಸ್ತೀನಿ ಫ್ರೆಂಡ್ಸ್ ನಾನು. ಮೊದಲು ಏನು ಮಾಡಬೇಕು, ಮತ್ತು ನಾನೀಗ ತೋರಿಸ್ತಾ ಇರೋದು ಕೂಡ ಸ್ವಲ್ಪ ಹಸಿ ಇದೆ ಹೂವು. ಯಾಕಂದರೆ ನಾನು ಒಣಗಿರೋದು ಸ್ವಲ್ಪ ಇದೆ ನನ್ನ ಹತ್ರ ಹೂವು, ಹಸಿ ಹೂವನ್ನೇ ಉಂಟು. ಅದನ್ನು ಹೇಗೆ ಹಾಕೋದು ಮೆಥಡ್ ಅಂತ ನಿಮ್ಗೆ ತೋರಿಸ್ತೀನಿ. ಫಸ್ಟ್ ಲೇಯರ್ ನಾವು ಈ ಥರ ಕೆಳಗಡೆಗೆ 1 ಲೇಯರು ಹೂವನ್ನು ಹಾಕ್ಕೋಬೇಕು ಈ ಥರ. ಆಮೇಲೆ ಏನು ಮಾಡಬೇಕು, ಸಕ್ಕರೆ ಇರುತ್ತಲ್ವ, ಸಕ್ಕರೆನ ಅದು ಫುಲ್ ಲೇಯರಲ್ಲಿ ಹೀಗೆ ಹಾಕಬೇಕು. 1 ಲೇಯರು ಹೂವಿನ ಪಕ್ಕಲೆ ಹಾಕಬೇಕು, 1 ಲೇಯರ್ ಈ ಥರ ಸಕ್ಕರೆ ಹಾಕಬೇಕು. ಮತ್ತು ಸೇಮ್ ಮೆಥಡ್ 1 ಲೇಯರ್ ಪಕ್ಕಲೆ ಹಾಕಬೇಕು ಈ ಥರ ದಪ್ಪ ಮಾಡಿ ಹೀಗೆ. ಆಮೇಲೆ ಸೆಕೆಂಡ್ ಲೇಯರ್ ಅದಕ್ಕೆ ಈ ಥರ 1 ಲೇಯರ್ ಸಕ್ಕರೆ, 1 ಲೇಯರ್ ಹೂವಿನ ಪಕ್ಕಲೆಯನ್ನು ಹಾಕ್ತಾ ಹೋಗಬೇಕಾಗ್ತದೆ ಫ್ರೆಂಡ್ಸ್. ತೋರಿಸ್ತೀನಿ ನಿಮಗೆ. ಈ ಥರ ಅಷ್ಟು ಹಾಕ್ತಾಯಿದ್ದೀನಿ ನಾನೀಗ. ನನ್ನ ಹತ್ರ ಈಗ ಸ್ವಲ್ಪ ಇದೆ ನಿಮ್ಗೆ ತೋರಿಸೋ ಸಲುವಾಗಿ. ಅದು ನಾನು ಮುಂಚೆನೇ ಮಾಡಿಟ್ಟಿದ್ದಿದೆ, ಅದನ್ನು ಕೂಡ ತೋರಿಸ್ತೀನಿ. ಈ ಥರ ಸಕ್ಕರೆನ ಹಾಕಿ ಮೇಲ್ಗಡೆ ಮುಚ್ಚಳ ಮುಚ್ಚಿ ಫುಲ್ ಕವರ್ ಇಲ್ಲಿ ತನಕ ಬರಬೇಕದು. ಫುಲ್ ಟೈಟ್ ಮುಚ್ಚಿಬಿಟ್ಟು ಇಲ್ಲಿ ಒಂದು ಬಟ್ಟೆನ ಕರ್ಚಿಪ್ಪನ್ನು ಗಟ್ಟಿಯಾಗಿ ಕಟ್ಟಿಟ್ಬಿಟ್ಟು ಬಿಸಿಲಲ್ಲಿಟ್ಟರೆ ಆಯಿತು ಫ್ರೆಂಡ್ಸ್. ಈಗ ನಾನು ಹಾಕಿರೋದನ್ನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ತುಂಬ ಟೈಟ್ ಆಗಿಬಿಟ್ಟಿದೆ. ಅದು ಈ ಥರ ಆಗಿದೆ, ಈ ಥರ ಇದೆ ನೋಡಿ. ಉದಾಹರಣೆ ಇನ್ನೂ ಒಂದಿದೆ ನನ್ನ ಹತ್ರ, ಈ ಥರ ಇದೆ ನೋಡಿ. ಇಲ್ಲಿ ನಿಮ್ಗೆ ಕಾಣ್ತಾ ಇದೆ. 1 ಲೇಯರ್ ಸಕ್ಕರೆ, 1 ಲೇಯರ್ ಇದು ಈ ಥರ. ಇನ್ನೂ ಇದಕ್ಕೆ ಹಾಕಬೇಕು, ನಾನೇನು ಹಾಕಲಿಲ್ಲ, ಇಷ್ಟಿದೆ. ಆಮೇಲೆ ಇದು ಸ್ವಲ್ಪ ದಿನ, ಉದಾಹರಣೆ ನಿಮ್ಗೆ ಹೇಳೋದ ಪ್ರಕಾರ ಅಂದರೆ ಈಗ ಇದು ತುಂಬ ದಿನದ ನಂತರ
ಇಟ್ಟಾಗೆ ನೋಡಿ, ನಾನು ಈಗ ಆ ಥರ ಗಾಜಿನ ಬಾಟ್ಲಲ್ಲಿ ಇಟ್ಟಿದ್ದೆ. ಸಕ್ಕರೆ ಮತ್ತಿದ್ದು ಹಾಕಿದಾಗ ನಮಗೆ ಈ ಥರ ಕಾಣ್ತಾ ಇದೆ ನೋಡಿ. ಇನ್ನೂ ಇದು ಮೆಲ್ಟ್ ಆಗಬೇಕು. ಇದು ಸುಮಾರು 1.5-2 ತಿಂಗಳಾಯ್ತು ನಾನು ಇಟ್ಟು, ಇನ್ನೂ ಹೀಗೇ ಇದೆ ಇದು. ಆದರೆ ನಾನು ಇನ್ನು ಸ್ಪೂನ್ ಹಾಕಿದ್ರೆ ನೋಡಿ ಇನ್ನೂ ಅದು ಮೆಲ್ಟ್ ಆಗಬೇಕಾಗಿದೆ. ಇನ್ನೂ ಆಗಲಿಲ್ಲ ಅದು. ಇನ್ನೂ 1.5 ತಿಂಗಳ ಇಟ್ಟರೆ ಅದು ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಜ್ಯೂಸಿ ಥರ ಬರುತ್ತೆ. ಇದನ್ನು ನೀವು ಗುಲ್ಕಂದು ತುಂಬ ತಂಪು, ಈ ಬೇಸಿಗೆಗಾಲದಲ್ಲಿ ಅದನ್ನು ತಗೋಬೋದು. ನೀವು ಪಾನಿಗೂ ಹಾಕ್ಕೊಂಡು ತಿನ್ಬೋದು, ಇವನ್ ಹಾಗೆ ತಿಂದು ಕೂಡ ಅದನ್ನು ನೀವು ನೀರು ಕುಡಿಬೋದು. ಅಂದರೆ ಹೆಲ್ತ್ಗೆ ಇದು ಬೆನಿಫಿಟ್ಸ್ ಇದೆ. ಗುಲ್ಕಂದ್ ದೇಹಕ್ಕೆ ತಂಪನ ಮಾಡುತ್ತೆ, ಮತ್ತು ಇದು ಹೋಮ್ ರೆಮಿಡಿ ಆಗಿರೋಕ್ಕಾಗಿ ಸೈಡ್ ಎಫೆಕ್ಟ್ ಏನೂ ಇರಲ್ಲ. ಆದರೆ ಸಕ್ಕರೆ ತಿನ್ನಲಿ, ಅಂದರೆ ಶುಗರ್ ಪೇಷಂಟ್ ಎಲ್ಲ ಸ್ವಲ್ಪ ಕಡಿಮೆ ತಿನ್ನಿ, ಯಾಕಂದರೆ ಸಕ್ಕರೆ ಅಂಶ ಜಾಸ್ತಿ ಇರ್ತದಲ್ಲ. ಅಂದರೆ 1 ಸ್ಪೂನ್ ತಿನ್ನೋರು, ಶುಗರ್ ಪೇಷಂಟ್ 1/2 ಸ್ಪೂನೆಲ್ಲ ತಿನ್ನಿ. ಡೈಲಿ ಬೆಳಗ್ಗೆ ತಿಂದರೂ ಭಾಳ ಚೊಳ್ಳೋದು. ನಿಮ್ಮ ಇಷ್ಟ, ನೀವು ಯಾವ ಥರ ತಿಂತೀರೋ ನಿಮ್ಗೆ ಸಂಬಂಧಪಟ್ಟದ್ದು. ಬಿಸಿಲಲ್ಲಿ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ಟೆರಸ್ ಮೇಲೆ ಬಿಸಿಲಿದೆ, ಇಲ್ಲಿ ಇಡ್ತಾ ಇದ್ದೀನಿ. ಈ ಥರ ಬಿಸಿಲಲ್ಲಿ ಇಡಬೇಕು. ಹಾಂ ಫ್ರೆಂಡ್ಸ್, ನೀವು ನೋಡಿದ್ರಲ್ವಾ, ಮೊದಲು ನಾವು ಪಕ್ಳೆನ ಒಳಗಡೆ ಒಣಸ್ಕೊಳ್ಳಿಕ್ಕೆ ಹೇಳಿದ್ವಿ. ಅದಾದ ನಂತರ ನಾವು ಸ್ಟೆಪ್ ಬೈ ಸ್ಟೆಪ್ಪು 1 ಬಾಟ್ಲಲ್ಲಿ ನಾವು ಫಸ್ಟು ಪಕ್ಕಳೆನ, ಆಮೇಲೆ ಸಕ್ಕರೆನ ಹಾಕಿದ್ವಿ. ಸ್ಟೆಪ್ ಬೈ ಸ್ಟೆಪ್ ಅದನ್ನು ಮಾಡಿಕೊಂಡು ಬಾಟ್ಲಲ್ಲಿ ಫಿಲ್ ಮಾಡಿಬಿಟ್ಟು ನಾವು ಬಿಸಿಲಲ್ಲಿ ಒಣಸಿಟ್ಟು ಬಂದ್ವಿ. ಬಿಸಿಲಲ್ಲಿ ಒಣಸಾದ್ಮೇಲೆ ನಾವು 3-4 ಮಂತ್ಸ್ ಅಂತೂ ಇಡಲೇಬೇಕು ಅದನ್ನು. ಬೈ ಚಾನ್ಸ್ ನಿಮಗೆ ಬಿಸಿಲಿಂದ ಮೇಲ್ಗಡೆದು ಕ್ಯಾಪ್ ಏನಾದರೂ ಬಾಟಲ್ದು ಹೊಡಿತಾ ಇದ್ದರೆ, ಸೀಳ್ತಾ ಇದ್ದರೆ, ಯಾಕಂದರೆ ಯಾವುದೇ ಕಾರಣಕ್ಕೂ ಇದಕ್ಕೆ ನಾವು ನೀರನ್ನು ಸೇರಿಸಬಾರ್ದು, ನೀರು ಕೈಯಿಂದ ಮುಟ್ಟಬಾರ್ದು. ನೀರನ್ನು ಇಲ್ಲಿ ಯಾವುದೇ ಕಾರಣಕ್ಕೂ ಯೂಸ್ ಮಾಡಿ, ಯಾಕಂದರೆ ಉಪ್ಪಿನಕಾಯಿ ಥರನೇ ಇದನ್ನು, ಅದು ಸ್ಟೋರೇಜ್ ಮಾಡಿರಬೇಕಲ್ಲ, ಸ್ವಲ್ಪ ದಿನ ನಿಮಗೆ ಉಳಿಬೇಕು ಅಂತಂದರೆ ನೀರು ತಾಗ್ಬಿಟ್ರೆ ಅದು ವೇಸ್ಟಾಗಿ ಹೋಗ್ತದೆ, ಹಾಳಾಗೋಗ್ತದೆ, ಮಾಯ್ಶ್ಚರ್ ಬಂದುಬಿಟ್ಟು ಬೂರ್ಸ್ ಬಂದುಬಿಡುತ್ತೆ. ಅದಕ್ಕೆ ನೀರು ತಾಗಿಸ್ದೇ ಅದನ್ನು ನೀವು ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತೆ. ಆಮೇಲೆ ನಾವು 4 ಮಂತ್ಸ್ ಅದನ್ನು ಇಡ್ತೀವಿ. 4 ಮಂತ್ಸ್ ಬಿಸಿಲಲ್ಲೇ ಅದನ್ನು ಇಡಬೇಕು, ಕ್ಯಾಪನ್ನು ಫುಲ್ ಬಿಗಿಯಾಗಿ ಹಾಕಿಬಿಟ್ಟು. ನಂತರ ಅದು ಯಾವ ಥರ ಆಗುತ್ತೆ ಫ್ರೆಂಡ್ಸ್, ಇದು ಗುಲ್ಕಂದ್ ಈ ಥರ ಆಗಿದೆ. ನೀವು ಬೇಕಾದ್ರೆ ಇದಕ್ಕೆ ಯಾಲಕ್ಕಿ ಪುಡಿನೆಲ್ಲ ಬೇಕಾದ್ರೆ ಹಾಕೋಬೋದು, ಸ್ಮೆಲ್ ಬೇಕಂತ ಹೇಳಿದ್ರೆ. ನಾನಿಲ್ಲ ಅದನ್ನೆಲ್ಲ ಯೂಸ್ ಮಾಡಿಲ್ಲ, ಜಸ್ಟ್ ಸಕ್ಕರೆ ಮತ್ತು ಗುಲ್ಕಂದ್ ಎರಡೇ ಆಗಿದೆ. ಇದು ನಾನು ಮಾಡಿರುವಂಥ, ಮನೇಲಿ ಮಾಡಿರುವಂಥ ಗುಲ್ಕಂದ್. ಇದನ್ನು ಹೇಗೆ ಯೂಸ್ ಮಾಡೋದಂತ ಹೇಳ್ತೇನೆ ಈಗ ನೋಡಿ ಫ್ರೆಂಡ್ಸ್. ವೀಳ್ಯದೆಲೆ ತೊಗೊಂಡಿದ್ದೀನಿ, 2 ವೀಳ್ಯದೆಲೆಗೆ ನಾನು ಮತ್ತು ನನ್ನ ಕ್ಯಾಮ್ರಾಮನ್ಗೆ ಕೊಡ್ತಾಯಿದ್ದೀನಿ. ಕ್ಯಾಮ್ರಾಮನ್ ಅಂದರೆ ನನ್ನ ನಾದಿನಿ ಮಗನೇ ಅವನು, ಬೇರೆ ಅಲ್ಲ. ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ ತೋರಿಸೋ ಸಲುವಾಗಿ. ಆಮೇಲೆ ನೀವು ಬೇಕಾದ್ರೆ ಅದು ಪಾನ್ ಮಸಾಲೆಗೆಲ್ಲ ಹಾಕ್ತಾರಲ್ಲ, ಈ ಥರ ಇದನ್ನು ಕೂಡ ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಮನೆಯಲ್ಲೇ ಮಾಡಿರೋದು. ಊಟ ಆದ ನಂತರ ಒಂದು ಪಾನ್ ಇದ್ಬಿಟ್ರೆ ಗಮ್ಮತ್ತೇ ಬೇರೆ ಅದ್ರದ್ದು. ನಿಮ್ಗೆ ಗೊತ್ತಿದೆ ವೀಳ್ಯದೆಲೆದು ಅಂಶ ಏನಂತ ಹೇಳೋ ಅವಶ್ಯಕತೆ ಇಲ್ಲ, ಅದ್ರ ಬಗ್ಗೆ ಇನ್ನೊಂದಿನ ವೀಡಿಯೋ ಮಾಡ್ತೀನಿ. ಮನೇಲಿ ಮಾಡಿರೋ ಗುಲ್ಕಂದ ಪಾನ್. ಫ್ರೆಂಡ್ಸ್ ನೋಡಿದ್ರಲ್ವಾ, ಇವತ್ತು ನಾನು ಮಾಡಿರುವಂತಹ ಗುಲ್ಕಂದನ್ನು, ಹೋಮ್ ರೆಮಿಡಿ ಗುಲ್ಕಂದನ್ನು ಹೇಗೆ ಅದನ್ನು ಯೂಸ್ ಮಾಡಿಕೊಂಡು ನಾವು ಹೂವಿನ ಪಕ್ಲೆನ, ಮನೇಲಿ ಬಿಡೋ ಗುಲಾಬಿ ಹೂವಿನ ಪಕ್ಲೆನ ಯೂಸ್ ಮಾಡ್ಕೊಂಡು ಹೇಗೆ ಮಾಡ್ಬೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಅದನ್ನು ಹೇಳಿದ್ದೀನಿ ನಿಮಗೆ. ಅದನ್ನು ನೀವು ಕೂಡ ಮನೇಲಿ ಮಾಡಿಕೊಂಡು ಗುಲ್ಕಂದ್ ಸವಿಬೋದು. ಅದೇ ರೀತಿ ಮಳೆ ಸ್ವಲ್ಪ ಟೈಮ್ ಬೇಕು, ಅಂದರೆ ಬಿಸಿಲು ಸ್ವಲ್ಪ ಬೇಕಾಗ್ತದೆ. ಈ ಟೈಮಲ್ಲೇ ನೀವು ಅದನ್ನು ಮಾಡ್ಕೋಬೇಕು, ಮಳೆಗಾಲದಲ್ಲೆಲ್ಲ ಇದು ಮಾಡಲಿಕ್ಕಾಗಲ್ಲ. ನೀವು ಇವನ್ ಫೆಬ್ರವರಿಯಿಂದ ಮೇದೊಳಗಡೆ ಇದನ್ನು ಮಾಡಿಕೊಂಡ್ರೆ ಇದು ಚಲೋ ಆಗ್ತದೆ. ಇದೇ ಥರ ನನಗೆ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅದನ್ನು ಬೇರೆಯವ್ರಿಗೂ ಕೂಡ ಕಳಿಸಿ 50 ಲೈಕ್ಸ್ ಬರೋಂಗೆ ಮಾಡಿ. ಥ್ಯಾಂಕ್ ಯು.